a first problem. So integration from 2 to 3 x square into dx. But if questions kelda nevo using integral as a limit of a sum andre alli nodbeku 5 marks keldara okay na so 3 marks keldagu nodbeku avare mention madidu find the height so integral as a limit of a sum concept use maadi andre maatrame previous method ane use maadbeku otherwise ನಾನು ಹೇಳ್ತಕ್ಕಂತ ಸೆಕೆಂಡ್ ಫಂಡಮೆಂಟಲ್ ಥಿಯರಮ್ ಆಫ್ ಇಂಟಿಗ್ರಲ್ ಕ್ಯಾಲ್ಕುಲಸ್ ಅನ್ನು ಅಪ್ಲೈ ಮಾಡಬೇಕು ಸೊಲ್ಯೂಷನ್ ಸೊಲ್ಯೂಷನ್ ಓಕೆ ಸೊ ಗಿವನ್ ಇಂಟಿಗ್ರೇಷನ್ ಇಸ್ ರಿಟರ್ಡ್ ಆಸ್ ಐ ಇಂಟಿಗ್ರೇಷನ್ ಫ್ರಮ್ ಟು ಟು ತ್ರೀ ಎಕ್ಸ್ ಸ್ಕ್ವೈರ್ ಇಂಟು ಡಿ ಎಕ್ಸ್ ರೈಟ್ ಎಕ್ಸ್ ಸ್ಕ್ವೈರ್ ಈಸ್ ಕಂಟಿನ್ಯೂಸ್ ಹಾಗಾದ್ರೆ ವಾಟ್ ಈಸ್ ದ ಆಂಟಿ ಡೆರಿವೇಟಿವ್ ಎಕ್ಸ್ ಕ್ಯೂಬ್ ಬೈ ತ್ರೀ ಸೊ ರೈಟ್ ಸೊ ಲಿಮಿಟ್ಸ್ ಫ್ರಮ್ ಟು ಟು ತ್ರೀ ಫಸ್ಟ್ ಅಪ್ಲೈ ದ ಅಪ್ಪರ್ ಲಿಮಿಟ್ So 3 power 3 divided by 3 minus so 2 power 3 divided by 3. Correct? Yes. So 1 by 3 is constant. So 1 by 3 into 3 power 3 is what? 27 minus 2 power 3 is 8. 27 minus 8 is what? 19. So 19 by 3. So 19 by 3. This is very simple. ಆಲ್ರೆಡಿ ಇಂಟಿಗ್ರೇಷನ್ ಕಲ್ತೀವಿ ಜಸ್ಟ್ ಇನ್ ಏನ್ ಮಾಡ್ಬೇಕು ಅಲ್ಲಿ ಇಂಟಿಗ್ರೇಷನ್ ಕಾನ್ಸ್ಟೆಂಟ್ ಆಗ್ತಾ ಇದ್ವಿ ಇಲ್ಲಿ ಇಂಟಿಗ್ರೇಷನ್ ಕಾನ್ಸ್ಟೆಂಟ್ ಆಗಂಗಿಲ್ಲ ಸೊ ಅಪ್ಪರ್ ಲಿಮಿಟ್ ಮೈನಸ್ ಲೋಯರ್ ಲಿಮಿಟ್ ಅಪ್ಲೈ ಮಾಡೋದಷ್ಟೇ ಹೌದಲ್ವಾ ಸೆಕೆಂಡ್ ಪ್ರಾಬ್ಲಮ್ ಸೆಕೆಂಡ್ ಪ್ರಾಬ್ಲಮ್ ಇಂಟಿಗ್ರೇಷನ್ ಫ್ರಾಮ್ ಝೀರೋ ಟು ಪೈ ಬೈ ಫೋರ್ ಇಂಟಿಗ್ರೇಷನ್ ಫ್ರಾಮ್ ಝೀರೋ ಟು ಪೈ ಬೈ ಫೋರ್ ರೈಟ್ ಸೈನ್ ಕ್ಯೂಬ್ ತ್ರೀ ಎಕ್ಸ್ ಇಂಟು ಕಾಸ್ ತ್ರೀ ಎಕ್ಸ್ ಇಂಟು ಡಿ ಎಕ್ಸ್ ಓಕೆ ಸೈನ್ ಕ್ಯೂಬ್ ತ್ರೀ ಎಕ್ಸ್ ಇಂಟು ಕಾಸ್ ತ್ರೀ ಎಕ್ಸ್ ಇಂಟು ಡಿ ಎಕ್ಸ್ ನೋಡಿ ಸೊ ಗಿವನ್ ಇಂಟಿಗ್ರೇಷನ್ ಇಸ್ ರಿಟರ್ಡ್ ಆಸ್ ಐ ಇಂಟಿಗ್ರೇಷನ್ ಫ್ರಾಮ್ ಝೀರೋ ಟು ಪೈ ಬೈ ಫೋರ್ ಸೊ ರೈಟ್ ಸೈನ್ ಕ್ಯೂಬ್ ತ್ರೀ ಎಕ್ಸ್ ಇಂಟು ಕಾಸ್ ತ್ರೀ ಎಕ್ಸ್ ಇಂಟು ಡಿ ಎಕ್ಸ್ ಇಲ್ಲ ಏನ್ ಮಾಡೋಣ ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ತಗೋಣ ಏನ್ ತಗೋಣ ಸೈನ್ ತ್ರೀ ಎಕ್ಸ್ ಇಸ್ ಈಕ್ವಲ್ ಟು ಸೊ ಟಿ ಸೈನ್ ತ್ರೀ ಎಕ್ಸ್ ಇಸ್ ಈಕ್ವಲ್ ಟು ಟಿ ಓಕೆ ಡಿಫ್ರೆನ್ಶಿಯೇಟ್ ಮಾಡಿ ಸೊ ಕಾಸ್ ತ್ರೀ ಎಕ್ಸ್ ಇಂಟು ತ್ರೀ ಇಂಟು ಡಿ ಎಕ್ಸ್ ಇಸ್ ಈಕ್ವಲ್ ಟು ವಾಟ್ ಡಿ ಟಿ ಸೊ ನೋಡಿ ಇಲ್ಲಿ ಏನಿದೆ ಕಾಸ್ ತ್ರೀ ಎಕ್ಸ್ ಇಂಟು ಡಿ ಎಕ್ಸ್ ಇದೆ ಕಾಸ್ ತ್ರೀ ಇಂಟು ಕಾಸ್ ತ್ರೀ ಎಕ್ಸ್ ಇಂಟು ಡಿ ಎಕ್ಸ್ ಇಸ್ ವಾಟ್ ಸೊ ಒನ್ ಬೈ ತ್ರೀ ಇಂಟು ಸೊ ಡಿ ಟಿ ಒನ್ ಬೈ ತ್ರೀ ಇಂಟು ಡಿ ಟಿ ಒಂದು ಇಲ್ಲಿ ಕೇರ್ಫುಲ್ ಆಗಿರಬೇಕು ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ಇನ್ ಇಂಟಿಗ್ರಲ್ ಸೊ ಯಾವ್ದು ಡೆಫಿನೆಟ್ ಇಂಟಿಗ್ರಲ್ ಅಲ್ಲಿ ಸೊ ನಾವು ಇಂಟಿಗ್ರೇಷನ್ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಲಿಮಿಟ್ ಕೂಡ ಚೇಂಜ್ ಆಗ್ತದೆ ದಿಸ್ ಇಸ್ ಅ ಸ್ಪೆಷಲ್ ಗೊತ್ತಾಗ್ತಿದೆ ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಸೊ ಲಿಮಿಟ್ ಆಫ್ ಇಂಟಿಗ್ರೇಷನ್ ಕೂಡ ಚೇಂಜ್ ಆಗ್ತದೆ ಸೊ ಏನ್ ಸಬ್ಸ್ಟಿಟ್ಯೂಷನ್ ತಗೊಂಡಿದೀವಿ ನೋಡ್ಬೇಕು ಇಲ್ಲೇನು ಸೈನ್ ತ್ರೀ ಎಕ್ಸ್ ಇಸ್ ಈಕ್ವಲ್ ಟು ಟಿ ಇಲ್ಲಿ ಯಾವ್ದ್ರಲ್ಲಿ ಇದೆ ಎಕ್ಸ್ ಏನೋ ಎಕ್ಸ್ ಅಲ್ಲಿ ಬೇರೆ ಆಗ್ತದೆ ಆದ್ರೆ ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಆದ್ರೆ ಟಿ ಏನಾಗುತ್ತೆ ಅಂತ ನೋಡ್ಕೋಬೇಕು ಸೊ ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಅಂದ್ರೆ ವಾಟ್ ಈಸ್ ಟಿ ಹಾಗಾದ್ರೆ ಏನಾಯ್ತು ಸೈನ್ ತ್ರೀ ಇಂಟು ಝೀರೋ ಝೀರೋ ಸೈನ್ ಝೀರೋ ಈ ಝೀರೋ ಹಾಗಾದ್ರೆ ಟಿ ಇಸ್ ಈಕ್ವಲ್ ಟು ಝೀರೋ ಹಾಗಾದ್ರೆ ಸೊ ನ್ಯೂ ಲಿಮಿಟ್ ಸೊ ನ್ಯೂ ಲೋಯರ್ ಲಿಮಿಟ್ ಈಸ್ ಝೀರೋ ನ್ಯೂ ಲೋಯರ್ ಲಿಮಿಟ್ ಈಸ್ ಝೀರೋ ಹಾಗಾದ್ರೆ ಅಪ್ಪರ್ ಲಿಮಿಟ್ ಚೇಂಜ್ ಆಗುತ್ತಾ ಎಸ್ ಅಫ್ಕೋರ್ಸ್ ಚೇಂಜ್ ಆಗುತ್ತೆ ಹಾಗಾದ್ರೆ ಸೊ ಅಪ್ಪರ್ ಲಿಮಿಟ್ ಫೈ ಬೈ ಫೋರ್ ಆದ್ರೆ ಸೊ ಅಪ್ಪರ್ ಲಿಮಿಟ್ ಫೈ ಬೈ ಫೋರ್ ಆದ್ರೆ ಸೊ ನ್ಯೂ ಅಪ್ಪರ್ ಲಿಮಿಟ್ ಏನಾಗುತ್ತೆ ಸೈನ್ ಇಂಟು ತ್ರೀ ಫೈ ಬೈ ಫೋರ್ ಅಂದ್ರೆ ಆಯ್ತು ಸೊ ಟಿ ಇಸ್ ಈಕ್ವಲ್ ಟು ಸೈನ್ ತ್ರೀ ಫೈ ಬೈ ಫೋರ್ ಸೈನ್ ತ್ರೀ ಫೈ ಬೈ ಫೋರ್ ಅಂದ್ರೆ ಏನ್ ಬರೀತೇವೆ ಸೈನ್ ತ್ರೀ ಬೈ ಫೋರ್ ಸೈನ್ ತ್ರೀ ಫೈ ಬೈ ಫೋರ್ ಏನ್ ಬರೀಬಹುದು ಸೈನ್ ಆಫ್ ಸೊ ಫೈ ಮೈನಸ್ ಫೈ ಬೈ ಫೋರ್ ರೈಟ್ ಸೊ ಸೈನ್ ಆಫ್ ಫೈ ಮೈನಸ್ ಫೈ ಬೈ ಫೋರ್ ಸೊ ಅಕಾರ್ಡಿಂಗ್ ಟು ಎ ಸಿ ಸಿ ರೂಲ್ ಸೊ ಒನ್ ಏಟಿ ಮೈನಸ್ ಥೀಟಾ ಒನ್ ಏಟಿ ಮೈನಸ್ ಥೀಟಾ ಯಾವ ಕ್ವಾಡ್ರೇಟರ್ ಬರುತ್ತೆ ಸೆಕೆಂಡ್ ಕ್ವಾಡ್ರೇಟ್ ಸೆಕೆಂಡ್ ಕ್ವಾಡ್ರೇಟರ್ ಸೈನ್ ಈಸ್ ಪಾಸಿಟಿವ್ ಓಕೆ ಹಾಗಾದ್ರೆ ಸೈನ್ 45 ಸೈನ್ 45 ಸೈನ್ 3 ಬೈ ಬೈ ಫೋರ್ ಈಸ್ ಸೇಮ್ ಆಸ್ ಸೈನ್ ಫೈ ಬೈ ಫೋರ್ ಹಾಗಾದ್ರೆ ಸೊ ಟಿ ಇಸ್ ಈಕ್ವಲ್ ಟು ವಾಟ್ ಸೊ ಟಿ ಇಸ್ ಈಕ್ವಲ್ ಟು ಒನ್ ಓವರ್ ರೂಟ್ ಟು ಒನ್ ಓವರ್ ರೂಟ್ ಟು ಕರೆಕ್ಟ್ ಅಲ್ವಾ ಮಕ್ಕಳ ಎಸ್ ಹಾಗಾದ್ರೆ ಸೊ ಇವಾಗ ಅಪ್ಪರ್ ಲಿಮಿಟ್ ಏನೋ ಸೊ ಒನ್ ಓವರ್ ರೂಟ್ ಟು ಸೊ ಲೋಯರ್ ಲಿಮಿಟ್ ಏನೋ ಝೀರೋ ಕರೆಕ್ಟಾ ಎಸ್ ಹಾಗಾದ್ರೆ ಸೊ ಐ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಫ್ರಾಮ್ ಇಂಟಿಗ್ರೇಷನ್ ಫ್ರಾಮ್ ಸೊ ನ್ಯೂ ಲೋಯರ್ ಲಿಮಿಟ್ ಇಸ್ ಝೀರೋ ಸೊ ನ್ಯೂ ಅಪ್ಪರ್ ಲಿಮಿಟ್ ಈಸ್ ಸೊ ಒನ್ ಓವರ್ ಸೊ ರೂಟ್ ಟು ಸೊ ಒನ್ ಓವರ್ ರೂಟ್ ಟು
ಹಾಗಾದ್ರೆ ಸೈನ್ ಥ್ರೀ ಎಕ್ಸ್ ಇಸ್ ವಾಟ್ ಟಿ ಅಂದ್ರೆ ಏನಾಯ್ತು ಟಿ ಪವರ್ ಥ್ರೀ. ಕಾಸ್ ಥ್ರೀ ಎಕ್ಸ್ ಇಂಟು ಡಿ ಎಕ್ಸ್ ಇಸ್ ವಾಟ್ ಸೊ ಒನ್ ಓವರ್ ಥ್ರೀ ಇಂಟು ಸೊ ಡಿ. ಹಾಗಾದ್ರೆ ಒನ್ ಬೈ ತ್ರೀ ಇಸ್ ಕಾನ್ಸ್ಟೆಂಟ್ ಸೊ ಟೇಕ್ ಔಟ್ ಸೈಡ್. ಸೊ ಇಂಟಿಗ್ರೇಷನ್ ಆಫ್ ಟಿ ಕ್ಯೂಬ್ ಇಸ್ ವಾಟ್ ಟಿ ಪವರ್ ಫೋರ್ ಡಿವೈಡೆಡ್ ಬೈ ಫೋರ್. ಸೊ ಲಿಮಿಟ್ ಫ್ರಾಮ್ ಸೊ ಒನ್ ಟು ಸಾರಿ ಜೀರೋ ಟು ಒನ್ ಓವರ್ ಸೊ ರೂಟ್ ಟು ಒನ್ ಓವರ್ ರೂಟ್ ಟು. ನೋಡಿ ಇಲ್ಲಿ ಒನ್ ಬೈ ಫೋರ್ ಕಾನ್ಸ್ಟೆಂಟ್ ಇದೆಯಲ್ಲ ಅದನ್ನು ಹೊರಗಡೆ ತಕೊಂಡ್ಬಿಡ ನೋ ಪ್ರಾಬ್ಲಮ್. ಒನ್ ಬೈ ಟ್ವೆಲ್ವ್ ಸೊ ಫಸ್ಟ್ ಅಪ್ಪರ್ ಲಿಮಿಟ್ ಮೈನಸ್ ಲೋಯರ್ ಲಿಮಿಟ್ ಅಲ್ವಾ ಹಾಗಾದ್ರೆ ಸೊ ಒನ್ ಬೈ ಟು ಓಲ್ ಪವರ್ ಸೊ ಒನ್ ಬೈ ಟು ಸೊ ಓಲ್ ಪವರ್ ಫೋರ್ ಮೈನಸ್ ಜೀರೋ ಪವರ್ ಫೋರ್ ಕರೆಕ್ಟ್ ಅಲ್ಲ. ಅಪ್ಪರ್ ಲಿಮಿಟ್ ಮೈನಸ್ ಲೋಯರ್ ಲಿಮಿಟ್ ಅಂದ್ರೆ ಜೀರೋ ಪವರ್ ಫೋರ್ ಕರೆಕ್ಟ್ ಎಸ್. ಸೊ ಒನ್ ಬೈ ಟ್ವೆಲ್ವ್ ಒನ್ ಬೈ ಸೊ ಟ್ವೆಲ್ವ್ ಇಂಟು ಏನಾಗುತ್ತೆ ಇಲ್ಲಿ ಸೊ ಒನ್ ಬೈ ಟು ಓಲ್ ಸ್ಕ್ವೇರ್ ಇದ್ರೆ ಏನಾಗ್ತಿತ್ತು ಒನ್ ಬೈ ಟು ಆಗ್ತಿತ್ತು. ಒನ್ ಬೈ ಟು ಸಾರಿ ಒನ್ ಬೈ ರೂಟ್ ಟು ಓಲ್ ಪವರ್ ಫೋರ್ ಇದೆ ಏನಾಗುತ್ತೆ ಆನ್ಸರ್ ಒನ್ ಬೈ ಟು ಇಂಟು ಒನ್ ಬೈ ಟು ಕರೆಕ್ಟ್ ಅಲ್ಲ ನೋಡಿ. ಸೊ ಒನ್ ಬೈ ರೂಟ್ ಟು ಓಲ್ ಸ್ಕ್ವೇರ್ ಇದ್ರೆ ಏನಾಗ್ತಿತ್ತು ಒನ್ ಬೈ ಟು ಆಗ್ತಿತ್ತು ಅಂದ್ರೆ ಒನ್ ಬೈ ರೂಟ್ ಟು ಓಲ್ ಸ್ಕ್ವೇರ್ ಈಸ್ ವಾಟ್ ಸೊ ಒನ್ ಬೈ ಟು ಹೌದಲ್ಲ ಟೂ ಟೈಮ್ಸ್ ಬರಿಬೋದಲ್ಲ. ಸೊ ಒನ್ ಓವರ್ ರೂಟ್ ಟು ಓಲ್ ಸ್ಕ್ವೇರ್ ಒನ್ ಓವರ್ ರೂಟ್ ಟು ಓಲ್ ಸ್ಕ್ವೇರ್ ಅಂತ ಅಂದ್ರೆ ಒನ್ ಬೈ ಟು ಇಂಟು ಒನ್ ಬೈ ಟು ಸೊ ಒನ್ ಬೈ ಫೋರ್ ಆಗುತ್ತೆ ಕರೆಕ್ಟ್. ಇದರ ಸಿಂಪ್ಲೆಸ್ಟ್ ವ್ಯಾಲ್ಯೂ ಎಷ್ಟು ಒನ್ ಬೈ ಫೋರ್ ರೈಟ್. ಹಾಗಾದ್ರೆ ಸೊ ಒನ್ ಬೈ ಟ್ವೆಲ್ ಇಂಟು ಒನ್ ಬೈ ಫೋರ್ ಮೈನಸ್ ಜೀರೋ ಅಂದ್ರೆ ಏನಾಯ್ತು ಒನ್ ಬೈ ಫಾರ್ಟಿ ಏಟ್ ಒನ್ ಬೈ ಫಾರ್ಟಿ ಏಟ್ ಕರೆಕ್ಟ್ ಅರ್ಥ ಆಗಿದೆಯಾ. ಸೊ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಕೇಳ್ಬೇಕು ನೋಡು ಒಂದನ್ನ ಹೆಂಗ್ ನೋಡ್ಬೇಕು ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ಮಾಡಿದಾಗೇನೆ ಸೊ ಲೋಯರ್ ಲಿಮಿಟ್ ಅಂಡ್ ಅಪ್ಪರ್ ಲಿಮಿಟ್ ಎರಡೂ ಕೂಡ ಚೇಂಜ್ ಆಗ್ತವೆ. ಸೊ ಹಾಗಾದ್ರೆ ಹೆಂಗೆ ಸರವನ್ನು ಕ್ಯಾಲ್ಕುಲೇಟ್ ಮಾಡೋದಂದ್ರೆ ಸೊ ಇದು ಎಕ್ಸ್ ವ್ಯಾಲ್ಯೂ ಇದು ಕೂಡ ಎಕ್ಸ್ ವ್ಯಾಲ್ಯೂ. ಹಾಗಾದ್ರೆ ಲೋಯರ್ ಲಿಮಿಟ್ ಎಕ್ಸ್ ಆದಾಗ ಜೀರೋ ಆದಾಗ ಅಪ್ಪರ್ ಲಿಮಿಟ್ ಏನಾಗ್ತದೆ ಅಂತ ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ಅಲ್ಲಿ ನೋಡ್ಬೇಕು. ಹಾಗಾದ್ರೆ ಎಕ್ಸ್ ಇಸ್ ಈಕ್ವಲ್ ಟು ಪೈ ಬೈ ಫೋರ್ ಆದ್ರೆ ಸೊ ಈಕ್ವೇಶನ್ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎಕ್ಸ್ ಇಸ್ ಈಕ್ವಲ್ ಟು ಪೈ ಬೈ ಫೋರ್ ಟಿ ಏನಾಗ್ತದೆ ಅಂತ ಬರ್ಕೋಬೇಕು. ಹಾಗಾದ್ರೆ ಸೊ ಇವಾಗ ಓಲ್ಡ್ ಲೋಯರ್ ಲಿಮಿಟ್ ಅಂಡ್ ಅಪ್ಪರ್ ಲಿಮಿಟ್ ಅನ್ನ ಸೊ ಬಿಟ್ಬಿಡ್ಬೇಕು. ಸೊ ನ್ಯೂ ಲೋಯರ್ ಲಿಮಿಟ್ ಸೊ ನ್ಯೂ ಅಪ್ಪರ್ ಲಿಮಿಟ್ ಏನಿರುತ್ತೆ ಅದನ್ನ ನೋಡ್ಕೋಬೇಕು. ಅರ್ಥ ಆಗ್ತಿದ್ಯಾ? ಎಲ್ಲ ಕಡೆ ಇದೆ ಇಂಟಿಗ್ರೇಷನ್ ಬೈ ಸಬ್ಸ್ಟಿಟ್ಯೂಷನ್ ಅಲ್ಲಿ.